ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಆಲ್ ಅರೌಂಡ್ ಅಸ್. ನಾನಿವತ್ತು ಬೆಟ್ಟದ ಮೇಲೆ ಅರಳುವ ಸುಂದರವಾದ ಹೂಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್. ಈ ಸುಂದರವಾದ ಹೂಗಳು ನೋಡಿ ಎಷ್ಟು ಚೆನ್ನಾಗಿದೆ, ಕಲರು ಎಷ್ಟು ಚೆನ್ನಾಗಿದೆ. ಇದು ನೋಡಿ ಬೆಲ್ ಶೇಪಲ್ಲಿ ಅರಳಿದ ಹೂವು. ಇವೆಲ್ಲ ಬೆಟ್ಟದ ಮೇಲೆ ಅರಳೋ ಹೂಗಳು. ಇದು ಚಿಕ್ಕ ಕಮಲದ ಹೂವಿನ ಥರ ಇದೆ. ಇವೆಲ್ಲ ಬೆಟ್ಟದ ಮೇಲೆ ಕಮಲದ ಹೂವು ಥರ ಇದೆ ನೋಡಿ. ಇದನ್ನು ಬೆಟ್ಟದ ಮೇಲೆ ಅರಳೋ ಹೂಗಳಿವು. ಇದು ನೋಡಿ ಸೂರ್ಯಕಾಂತಿ ಹೂವು ಥರ ಇದೆ, ಆದರೆ ಇದು ನೋಡಿ ಬೆಳ್ಳಗೆ ಎಷ್ಟು ಚೆನ್ನಾಗಿದೆ, ಮಂಜಿನ ಥರ ಇದೆ. ಇದು 1000 ಪೆಟಲ್ ಲೋಟಸ್ ಅಂತ. ಇದರಲ್ಲಿ 1000 ದಳಗಳಿರುತ್ತೆ. ಇದು ನೋಡಿ ಒಂದು ಆರ್ಕಿಡ್ ಹೂವು ಎಷ್ಟು ಚೆನ್ನಾಗಿದೆ. ನೀಲಿ, ಕೆಂಪು ಮತ್ತು ಬಿಳಿ ಬಣ್ಣದಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಮಂಜಿನ ಥರ ಇದೆ. ಇದು ಆರ್ಕಿಡ್ ಫ್ಲವರ್. ಇವೆಲ್ಲ ತಂತಾನೆ ಬೆಟ್ಟದ ಮೇಲೆ ಅರಳುತ್ತವೆ, ತಂತಾನೆ ಇದಾಗಿ ಹೋಗುತ್ತೆ. ಆಮೇಲೆ ಇದು ನೋಡಿ ಆಕಾಶಕ್ಕೆ ನಿಂತಿದೆ. ಇದು ನೋಡಿ ಬಟ್ಲ ಥರ ಎಷ್ಟು ಸುಂದರವಾಗಿದೆ ಈ ಹೂವು. ಕೆಂಪು ಹೂವು, ಕೆಂಪು ಬಣ್ಣನೇ ಎಷ್ಟು ಆಕರ್ಷಿತವಾಗಿದೆ. ಇದು ನೋಡಿ ಮಿಕ್ಸ್ ಕಲರ್ ಇದೆ. ಬೆಟ್ಟದ ಮೇಲೆ ಎಷ್ಟು ಚೆನ್ನಾಗಿದೆ ಹೂಗಳು. ಇದು ಹಳದಿ ಬಣ್ಣದ ಕಮಲದ ಹೂವು. ಇದು ಹಳದಿ ಮತ್ತು ಗುಲಾಬಿ ಮಿಶ್ರಿತ ಕಮಲದ ಹೂವು. ಇದು ಬಿಳಿ ಕಮಲದ ಹೂವು, ಆದರೆ ಇದು ನೀರಲ್ಲಿ ಬಿಡೋದಲ್ಲ, ಬೆಟ್ಟದ ಮೇಲೆ ಅರಳೋ ಹೂವು. ಇದು ನೋಡಿ ಹಳದಿ ಬಣ್ಣದಿಂದ ಎಷ್ಟು ಚೆನ್ನಾಗಿದೆ ಈ ಹೂವು. ಇದು ಕೆಂಪು ಬಣ್ಣದ ಗ್ಲಾಸಿ ಫ್ಲವರ್, ಒಂಥರ ಗ್ಲಾಸ್ ಥರ ಇದೆ. ಇದು ನೋಡಿ ಚಿಕ್ಕ ಚಿಕ್ಕ ಹೂಗಳು ಎಷ್ಟು ಸುಂದರವಾಗಿದೆ. ಇದಂತೂ ಅದ್ಭುತವಾಗಿದೆ. ಈ ಹೂವು ತುಂಬ ಸುಂದರವಾಗಿದೆ. ಇದು ಟೋಪಿ ಥರ ಇದೆ ನೋಡಿ ಈ ಹೂವು. ಕಲರ್ ಎಷ್ಟು ಚೆನ್ನಾಗಿದೆ. ಇದು ಮಗ್ಗುಗಳನ್ನೆಲ್ಲ ಬಿಟ್ಟಿದೆ ಸುತ್ತಲೂ. ಮಧ್ಯದಲ್ಲಿ ಹೂವು ಅರಳಿದೆ. ಇದು ಕಮಲದ ಮೊಗ್ಗು. ಇದು ಬೆಟ್ಟದ ಕಮಲ ಅಂತಾರೆ ಇದನ್ನು. ಇದು ನೀರಿನ ಕಾರಂಜಿ ಥರ ಇದೆ ಈ ಹೂವು. ಇದು ಮುಸ್ಕಿನ ಜೋಳ ಥರ ಕಾಣಿಸುತ್ತೆ ನೋಡೋಕ್ಕೆ. ಇದು ಒಂದು ದೊಡ್ಡ ಹೂವು. ಇದು ಛತ್ರಿ ಥರ ಇದೆ ಈ ಹೂವು. ಇದರಲ್ಲಿ ಲ್ಯಾವೆಂಡರ್ ಕಲರ್ ಎಷ್ಟು ಸುಂದರವಾಗಿದೆ. ಚಿಕ್ಕ ಚಿಕ್ಕ ಹೂಗಳು ಬೆಟ್ಟದ ಮೇಲೆ, ಇದು ಬಂಡೆಗಳ ಮೇಲೆ ಅಲ್ಲೆಲ್ಲ ಬೆಳೆದಿರುತ್ತೆ. ತುಂಬ ಸುಂದರವಾದ ಹೂಗಳು. ಎಷ್ಟು ಬಣ್ಣ ಬಣ್ಣದ ಹೂಗಳಿವೆ ನೋಡಿ. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಬೆಲ್ ಶೇಪ್ ಫ್ಲವರ್ ಇದು ಒಂದು ಆರ್ಕಿಡ್ ಫ್ಲವರ್ಸ್ ಇದು ಬೆಲ್ ಶೇಪ್ ಫ್ಲವರ್ ಎಷ್ಟು ಸುಂದರವಾಗಿದೆ ನೋಡಿ. ಕಲರ್ ನೋಡಿ ಎಷ್ಟು ಕಾಂಬಿನೇಷನ್ ಚೆನ್ನಾಗಿದೆ. ಹಳದಿ, ಗುಲಾಬಿ, ತುಂಬ ಸುಂದರವಾಗಿದೆ. ಇವು ಬೆಟ್ಟದ ಮೇಲೆ ತಂತಾನೆ ಅರಳುತ್ತವೆ. ಸೂರ್ಯನ ಬೆಳಕಿಗೆ ಇವು ಚೆನ್ನಾಗಿ ಹೊಳೆಯುತ್ತವೆ ಹೂಗಳು. ಇದಕ್ಕೆ ಸೂರ್ಯನ ಬೆಳಕು ಸಾಕು. ಇದು ನೋಡಿ ಇಬ್ಬನಿ ಬಿದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆಲ್ಲ ಇಬ್ಬನಿ ಬಿದ್ದಿದೆ. ಇದಂತೂ ಎಷ್ಟು ಸುಂದರವಾಗಿದೆ ನೋಡಿ ಹೂವು. ಇದು ನೋಡಿ ಪಂಚದಳದ ಕಲರ್ ಎಷ್ಟು ಚೆನ್ನಾಗಿದೆ. ಎಲ್ಲ ಕಲರು ಮಿಕ್ಸ್ ಆಗಿದೆ. ಇದು ಒಂದು ಆರ್ಕಿಡ್ ಫ್ಲವರ್. ಇದು ನೋಡಿ ಬೆಲ್ ಶೇಪ್ ಫ್ಲವರು. ಕಲರ್ ಏನು ಸೂದಿಂಗ್ ಕಲರ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ನೋಡಿ ಕೆಂಪು ಮತ್ತು ಲ್ಯಾವೆಂಡರ್ ಕಲರ್, ತುಂಬ ಚೆನ್ನಾಗಿದೆ. ಇದು ಲೈಟ್ ಪಿಂಕ್ ಕಲರ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇವು ನೋಡಿ ಬಣ್ಣ ಬಳಿದ ಹಾಕಿದೆ ಹೂವುಗಳು. ಇವೆಲ್ಲ ಬೆಟ್ಟದ ಮೇಲೆ ತಂತಾನೆ ಬಿಡುತ್ತೆ. ಇದಕ್ಕೆ ಯಾರೂ ನೀರು ಹಾಕೋದು ಬೇಕಾಗಿಲ್ಲ. ಸೂರ್ಯನ ಬೆಳಕು ಸಾಕು. ಮಳೆ ಬಂದಾಗ ಇವು ಅದೇ ನೀರನ್ನು ಹೀರಿಕೊಂಡು ಅವು ತನ್ನಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ತವೆ. ಹಾಗಾಗಿ ಈ ಗಿಡಕ್ಕೆ ನೀರು ಹಾಕೋದೇನು ಬೇಡ, ಇವು ತಂತಾನೆ ಬೆಳೀತವೆ ನೋಡಿ. ಕಲ್ಲು ಬಂಡೆ ಮೇಲೇ ಹೂವು ಬೆಳೆದಿದೆ, ಎಷ್ಟು ಚೆನ್ನಾಗಿದೆ. ಇದು ನೋಡಿ ಪುಟ್ಟ ಪುಟ್ಟ ಹೂವುಗಳು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಣಗಿದ ಮರದಲ್ಲಿ ಸ್ವಲ್ಪ ಚಿಗುರು ಬಂದು ಅದರಲ್ಲಿ ಹೂವು ಬಿಟ್ಟಿದೆ. ಇದು ನೋಡಿ ಶಂಖ ಚಕ್ರ ಥರ ಇದೆ. ಕೆಳಗಡೆ ಶಂಖ, ಅದರ ಮೇಲೆ ಚಕ್ರ ಇರೋ ಥರ. ಇದು ನೋಡಿ ಚಿಕ್ಕ ಚಿಕ್ಕ ಹೂಗಳು ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ ಆಕಾಶಕ್ಕೇ ಏರಿರೋ ಹಾಗೆ ಕಾಣಿಸುತ್ತೆ, ಆಕಾಶದಲ್ಲೇ ಹೂವು ಬಿಟ್ಟಿರೋ ಥರ. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಹೂವು.
ತುಂಬ ಸುಂದರವಾಗಿದೆ, ಹತ್ತಿಯಂತೆ ಕಾಣುತ್ತೆ. ಇದು ನೋಡಿ ಕಮಲ್ದ ಹೂವು ಥರ ಇದೆ. ಬೆಟ್ಟ ಗುಡ್ಡಗಳಲ್ಲೆಲ್ಲ ಇವೆಲ್ಲ ಅರಳಿ ಎಷ್ಟು ಸುಂದರವಾಗಿರುತ್ತೆ ಹೂಗಳು. ಇವು ಬಣ್ಣ ಬಣ್ಣದ ಹೂಗಳು. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು.